ಹಲೋ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಯೂಟ್ಯೂಬ್ ಚಾನಲ್ ಕನ್ನಡ ಎಕ್ಸ್ಪೆರಿಮೆಂಟ್ಸ್. ಗಾಯ್ಸ್, ಇವತ್ತು ಒಂದು ಒಳ್ಳೆ ಯೂನಿಕ್ ಐಡಿಯಾ ತಂದೀವಿ. ಅದೇನಂದರೆ, ನಾವೆಲ್ಲರೂ ಸಣ್ಣ ಹುಡುಗರಿದ್ದಾಗ ಆಲ್ಮೋಸ್ಟ್ ರ್ಯಾಕೆಟ್ ಮಾಡಿರ್ತೀವಿ. ಯಾವ ಥರ ಅಂದರೆ ಗೊತ್ತಲ್ಲ, ಈ ಥರ ರ್ಯಾಕೆಟ್. ಮತ್ತು ನೀವು ಅನ್ಬೋದು, ಇದೇನು ಬರೋ ನಾವು ಆಲ್ಮೋಸ್ಟ್ ಎಲ್ಲರೂ ಮಾಡಿವಲ್ಲ, ಮತ್ತು ನೀನು ಮಾಡಿ ತೋರಿಸೋದೇನಂತ. ಇದೇನಂದರೆ 10 ಫೀಟಿನ ರ್ಯಾಕೆಟ್ ಪ್ಲ್ಯಾನ್ ಮಾಡಿವಿ ಗಾಯ್ಸ್ ನಾವು ಇವತ್ತು. ಅದು ಯಾವ ಥರ ಮಾಡಮ್ಮ, ಹೆಂಗೆ ಮಾಡಮ್ಮ ನೋಡೋಣ ಬರ್ರಿ ಗಾಯ್ಸ್. ಈಗ ಯಾವ ಥರ ಮಾಡಮಂದರೆ, ಇದು ಆ್ಯಕ್ಚುಲಿ ಒಂದು ಶೀಟ್ ಬಂದು 1.5 ಫೀಟ್ ಈ ಕಡೆ, 2 ಫೀಟ್ ಈ ಕಡೆ 2.5. ಈಗ ಇಂಥವು 20 ಶೀಟ್ ತಂದಿವಿ ಗಾಯ್ಸ್. ಆ್ಯಕ್ಚುಲಿ 20 ಈಗ ಎಲ್ಲ ಲೈನಾಗಿ ಹಾಕ್ಬಿಟ್ಟಿಲ್ಲ, ಪ್ಯಾಚ್ ಹಾಕ್ಬಿಡಮ್ಮ. ಹಿಂಗೆ ಹಚ್ಚಿಬಿಟ್ರೆ ಪೇಪರು ಹಿಂಗೆ ಫೋಲ್ಡ್ ಆಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಇಲ್ಲಿ ಮೇಲೆ ಹಾಕಮ್ಮ, ಇದನ್ನು ಮೇಲ್ಗಡೆ ಹಾಕ್ಬಿಟ್ಟು 2, 3, 4 ಇದು ಫೈನಲ್ ಶೀಟಿನ 2.5 ಅಂದರೆ 10 ಫೀಟ್ ಆಗ್ಬಿಡ್ತೀನಿ. ಫೈನಲ್ ಪ್ಯಾಚು 2 ಸೈಡ್ ಆಗ್ಬಿಟ್ಟು ಗೈಸ್, ಫಸ್ಟ್ ಆ ಕಡೆ ಆಮೇಲೆ ಈ ಕಡೆ. ಇನ್ನು ರ್ಯಾಕೆಟ್ ಮಾಡೋದೊಂದು ಮಾತ್ರ ಬಾಕಿ ಈಗ. ಓಕೆ, ಫೈನಲಿ ನಮ್ಮ ಪ್ಲೇನ್ ಶೀಟ್ ಅಂತ ಎಲ್ಲ ರೆಡಿ ಆಗೈತಿ. ಈಗ ರ್ಯಾಕೆಟ್ ಮಾಡಮ್ ಗೈಸ್. ನಾವು ಫೈನಲಿ ರಾಕೆಟ್ ಅಂತ ಎಲ್ಲ ರೆಡಿ ಮಾಡಿ ಸ್ವಲ್ಪ ಕೆಳಗೆ ತಂದಿವಿ ಗೈಸ್, ಆರ್ಸಮ್ ಅಂತ. ಇದು ನೋಡಿದರೆ ಒಟ್ಟು ಸ್ಟ್ರೆಂತೇ ಇಲ್ಲ ಪೇಪರ್ನಲ್ಲಿ. ಅದಕ್ಕೆ ಈಗ ಏನು ಮಾಡಮಂದ್ರೆ, ಈ ಬೌಡ್ರ್ ಐತಲ್ಲ, ಈ ಬೌಡ್ರಿಗೆಲ್ಲ ಒಂದು ಯಾವುದನ್ನ ಕಟ್ಟಿಗೆ ತೆಳ್ಳನ ಕಟ್ಟಿಗೆ ಒಂದು ಹಚ್ಬಿಡಂಗೆ ಗೈಸ್. ಈ ಕಡೆ ಒಂದು, ಆ ಕಡೆ ಇದಕ್ಕೆ ಒಟ್ಟು ಎಲ್ಲೆಲ್ಲಿ ಸಪೋರ್ಟ್ ಬೇಕು ಅಲ್ಲೆಲ್ಲ ಹಾಕ್ಬಿಡಂಗೆ ಗೈಸ್ ಒಂದೊಂದು. ಗೈಸ್ ನೋಡ್ರಿ, ನಮ್ಮ ರಾಕೆಟ್ ಎಲ್ಲ ರೆಡಿ ಐತಿ. ಈಗ ರೆಡಿ ಟು ಲಾಂಚ್. ಓಕೆ, 1, 2, 3. ಫೈನಲಿ ನಮ್ಮ ರಾಕೆಟ್ ಅಂತೂ ಸಕ್ಸಸ್ಫುಲ್ ಆಗಿ ಲಾಂಚ್ ಆಗೈತಿ, ತಿರುಗಿ ಲ್ಯಾಂಡಿಂಗ್ ಕೂಡ ಆಗೈತಿ. ಈಗ ಏನು ಮಾಡಮಂದ್ರೆ, ಇಲ್ಲಿ ನೋಡ್ರಿ ಗಾಯ್ಸ್, ಡೆಪ್ತ್ ನೋಡ್ರಿ ಒಂದ್ಸಲ ಯಾವ ಥರ ಐತಂದ್ರೆ, ಇಲ್ಲಿಂದ ಹಾಕ್ಬಿಡಮ್ ಗಾಯ್ಸ್, ಎಲ್ಲಿ ತನಕ ಹೋಗುತ್ತಂತ. ಅದೇ ಥರ ಈಗ ಏನು ನಾವು ಹುಡುಗರೆಲ್ಲ ಸೇರಿ ಏನು ಪ್ಲ್ಯಾನ್ ಮಾಡಿವಿ ಅಂದರೆ, ನಮ್ಮ ಹುಡುಗರು ಇದ್ರ ಮೇಲೆ ಕುಂದ್ರಿಸಿ ಹಾಕ್ಬೇಕಂತ ಮಾಡಿವಿ. ಬಟ್ ನಮ್ಮ ಹುಡುಗ ಸಪೋರ್ಟ್ ಮಾಡೋವಲ್ದು, ಅದಕ್ಕೆ ನಾರ್ಮಲ್ ಹಾಕ್ಬಿಡುವ ಗೈಸ್. ಓಕೆ, ರೆಡಿ ಹಾಕು. ಗೈಸ್, ನಮ್ಮ ಹುಡ್ರು ನೋಡ್ರಿಗ ರ್ಯಾಕೆಟ್ ಕೆಳಗೆ ಬಿದ್ದಿತ್ತು, ತರಕ್ಕೆ ಹೋಗ್ಯಾನ. ಸಿಕ್ತು, ಫೈನಲ್ ನಮ್ಮ ರ್ಯಾಕೆಟ್ ಸಿಕ್ತು. ಫೈನಲಿನ ನಮ್ಮ ರ್ಯಾಕೆಟ್ಗೆ ಬೈ ಬೈ ರ್ಯಾಕೆಟ್. ನೀನು ಅಲ್ಲೇ ಇದ್ಬಿಡಿನ. ಓಕೆ, ಫೈನಲ್ ಅಂತ ಲಾಸ್ಟ್ ಟೈಮ್ ಹಾಕಿವಿ, ನಮ್ದೆಲ್ಲ ಫೇಲ್ ಆಗೈತೆ ರಾಕೆಟ್ ಲಾಂಚಿಂಗು.
ಅದಕ್ಕೆ ನಾಸಾನಿಂದ ಮೊನ್ನೆ ಚಂದ್ರಯಾನ್ 3 ಕಳಿಸಿದವ್ರು ಇವ್ರೆ. ನಾನೇ ಹಾಕ್ತೀನಿ ಬರ್ರಿ, ನಿಮ್ಗೆಲ್ಲ ಗೊತ್ತಾಗಲ್ಲ ಅಂತ ಆಗ್ತಾ ಇದಾರೆ. ಓಕೆ ಸ್ಟಾರ್ಟ್ ಗೋ. ಗೈಸ್ ನೋಡಿರಲ್ಲ, ಫೈನಲ್ ಆಗಿ ನಮ್ಮ ರಾಕೆಟ್ ಅಂತೂ ಚಂದ್ರಯಾನ್ ಕಳಿಸಿವಿ. ಈಗ ಚಂದ್ರಯಾನ್ ಮುಟ್ಟಿದ ಗುಟ್ಲೆ ನಿಮ್ಗೆ ಹೇಳ್ತೀವಿ. ಮತ್ತೆ ಇಂಥ ಹೊಸ ಟಾಪಿಕ್ ನಿಮ್ ಮುಂದೆ ತರ್ತೀವಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ಮೀಟ್ ಆಗೋಣ. ಬಾಯ್ ಗೈಸ್.